ನಮ್ ನಡಿ ಸರ್ಕಾರಕ್ಕೆ ಹೆದರ್ತಾರೆ. ಅಯ್ಯೋ ಮರ್ಯಾಳಾಗ ಏನು ಇವತ್ತು ನಮ್ಮ ದೇಶದಲ್ಲಿ ಸರ್ಕಾರವೇ ಸರ್ಕಾರಕ್ಕೆ ಹೆದರ್ತಾ ಇಲ್ಲ ಅಂತ ದೇಶದಲ್ಲಿ ಇವರು ಸರ್ಕಾರಕ್ಕೆ ಹೆದರ್ತಾರೆ. ನನ್ನ ಮಗನ ಸರ್ಕಾರಕ್ಕೆ ಹೆದರಕ್ಕಿಲ್ಲ ಅಂತನ ತರ್ರಿ ನೀವು ಹಸುರಿಗೆ ಸರ್ಕಾರ ಅಂದ್ರೆ ಏನ್ ತಿಳ್ಕೊಂಡ್ರಿ? ಏನು ನಮ್ಮ ದೇಶದಲ್ಲಿ ಅಲ್ಲ ಪ್ರಜಾಪ್ರಭುತ್ವದಲ್ಲಿ ಸರ್ಕಾರ ಅಂದ್ರೆ ಏನ್ ತಿಳ್ಕೊಂಡ್ರಿ? ಏನಪ್ಪ ಸರ್ಕಾರ ಅಂದ್ರೆ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಮೂರನ್ನು ಸಮತೋಲವಾಗಿ ಕೂಡಿಸಿಟ್ಟಿದ್ದು ಸರ್ಕಾರ. ಹೌದು. ಅದರಲ್ಲಿ ಅತಿ ಉಚ್ಚವಾದ ಅಂಗ ಯಾವುದು? ಯಾವುದು? ಪವಿತ್ರವಾದ ನ್ಯಾಯಾಂಗ. ಆ ನ್ಯಾಯಾಂಗಕ್ಕೆ ಬದ್ಧವಾಗಿ ಸಿದ್ಧವಾಗಿ ನಡ್ಕೋಬೇಕಂದ್ರೆ ಶಾಸಕಾಂಗ, ಕಾರ್ಯಾಂಗ. ಸರಿ, ಈ ಎರಡು ಅಂಗಗಳು ನಮ್ಮ ದೇಶದಲ್ಲಿ ಎಲ್ಲಪ್ಪ ನೆಟ್ಕವೆ. ಯಾವ ಎರಡಂಗ? ಶಾಸಕಾಂಗ, ಕಾರ್ಯಾಂಗ. ನಮ್ಮ ಕರ್ನಾಟಕ ಶಾಸಕಾಂಗ ತೆಗೆದು ನೋಡಿ. ಏನು? ನಮ್ಗೆ 224 ಜನ MLA-ಗಳ ವಿಧಾನಸಭಾಧ್ಯಕ್ಷರ ಹೊರತುಪಡಿಸಿದ್ರೆ 224 ಜನ MLA-ಗಳು. ಈ 224 ಜನ MLA-ಗಳು ಕೂತ್ಕೊಂಡು ನಿಯತ್ತಾಗಿ ಒಂದು ದಿನ ಆದ್ರೂ ಅಸೆಂಬ್ಲಿ ನಡೆಸಿರೋದು ಇತಿಹಾಸದ ದಾಖಲೆ ಒಂದರ ಇದೆಯಲ್ಲಿ ಎಲ್ಲದೇ. ಬಜೆಟ್ ಇಡ್ತಾ ಇದ್ರೆ ಕೋರಮ್ಮೆ ಇರಲ್ಲ, ಮಂತ್ರಿಗಳೇ ಇರಲ್ಲ, MLA-ಗಳೇ ಇರಲ್ಲ. ಆದ್ರೆ MLA ಅಂದ್ರೆ ಏನೇನು? ಅವರ ಸ್ಥಾನಮಾನ ಏನು, ಅವರ ಅರ್ಹತೆ ಯೋಗ್ಯತೆ ಎಷ್ಟಿರಬೇಕು ಅಲ್ವಾ? ಇವತ್ತು ನಿಮ್ಮ ಮಕ್ಕಳು ಸರ್ಕಾರಿ ನೌಕರಿಗೆ ಒಂದು ಅರ್ಜಿ ಗುಜರಾಯಿಸಿದ್ರೆ ಅವರಿಗೆ ಸರ್ಕಾರಿ ನೌಕರಿ ಕೊಡ್ಬೇಕಾದ್ರೆ ಅರ್ಹತೆ ಪರೀಕ್ಷೆ ಎಷ್ಟು ಮಾಡ್ತಾರೆ ಅಂದ್ರೆ ಏನ್ ಕೇಳ್ತಾರೆ? ಅವ್ರಿಗೆ ಎಜುಕೇಶನ್ ಕ್ವಾಲಿಫಿಕೇಶನ್, ಅದಕ್ಕೆ ಎಕ್ಸ್ಪೀರಿಯನ್ಸು, ಅದು ಟೆಸ್ಟ್ ಮಾಡೋದಕ್ಕೆ ಮುಖಾಮುಖಿ ವಯೋವಶಿ ಟೆಸ್ಟ್, ಅದ್ರ ಮೇಲೆ ಬರವಣಿಗೆ ಟೆಸ್ಟ್, ಅದ್ರ ಮೇಲೆ ಇಂಟರ್ವ್ಯೂ. ಇದರಲ್ಲೆಲ್ಲ ನಮ್ಮ ಮಕ್ಕಳಿಗೆ ಅರ್ಹತೆ ಯೋಗ್ಯತೆ ಇದೆ ಅಂತ ಖಾಯಂ ಆದ್ಮೇಲೂ ಅದಕ್ಕೆ ಲಂಚ, ಜಾತಿ ಸರ್ಟಿಫಿಕೇಟು, ಇನ್ಫ್ಲೂಯೆನ್ಸು, ಇದ್ರ ಮೇಲೆ ಅದೃಷ್ಟ ಇದ್ರೆ ಮಕ್ಕಳಿಗೆ ಸರ್ಕಾರಿ ನೌಕರಿ ಸಿಗೋದು ಕಷ್ಟ ಅಂತ ಸರ್ಕಾರಕ್ಕೆ ನಾವು 5 ವರ್ಷಕ್ಕೊಂದ್ಸಲ 2.5 ಲಕ್ಷ ಜನಕ್ಕೊಬ್ಬನ ಸದಸ್ಯ ಅಂತ ಗೌರವವಾಗಿ ಆಯ್ಕೆ ಮಾಡಿ ಕಳಿಸ್ಕೊಡ್ತೀವಿ. ಅವ್ರ 5 ವರ್ಷ ಗೌರವಾರ್ಥಿ MLA ಅಂತ ಕೂತ್ಕೋತಾರೆ. 5 ವರ್ಷ ಕೂತ್ಕೊಂಡು ಸಂಬಳ ತಗೋತಾರೆ. 5 ವರ್ಷ ಮುಗಿದ್ಮೇಲೆ ಪೆನ್ಷನ್ ತಗೋತಾರೆ. 5 ವರ್ಷ ಕೂತ್ಕೊಂಡು ಆಸ್ತಿ ಪಾಸ್ತಿ ಮಾಡ್ಕೊತಾರೆ. 5 ವರ್ಷ ಕೂತ್ಕೊಂಡು ಕಾನೂನು ಮಾಡ್ತಾರೆ, ಕಾನೂನು ಬದಲಾಯಿಸ್ತಾರೆ. ಇಷ್ಟೆಲ್ಲ ಮಾಡ್ಬೇಕಾಗಿರೋ ವ್ಯಕ್ತಿಗೆ ಆ ಸೀಟ್ ನಲ್ಲಿ ಕೂತ್ಕೊಳ್ಳೋದಕ್ಕೆ ಕನಿಷ್ಠವಾದ ಅರ್ಹತೆ ಏನಿರಬೇಕು ಅನ್ನೋದನ್ನ ಟೆಸ್ಟ್ ಮಾಡೋದಕ್ಕೆ ಸಂವಿಧಾನದಲ್ಲಿ ಒಂದರ ಕಂಡೀಷನ್ ಇಟ್ಟಿದಾರ? ಇಟ್ಟಿಲ್ಲ ಅಂತ ತೆಗೆರೇ ಅಲ್ಲರೇ. ಇವತ್ತು ಒಬ್ಬ ಸ್ಕೂಲ್ ಮೇಟ್ರು ರಜಾ ಚೀಟಿ ಕೊಡದೆ 3 ದಿನ ಆಬ್ಸೆಂಟ್ ಆದ್ರೆ ಸಸ್ಪೆಂಡ್ ಮಾಡ್ತಾರೆ. 10 ದಿನ ಆಬ್ಸೆಂಟ್ ಆದ್ರೆ ಡಿಸ್ಮಿಸ್ ಮಾಡ್ತಾರೆ. ಅದೇ 1 ವರ್ಷಕ್ಕೆ 100 ದಿನ 100 ಡೇಸ್ 100 ದಿನ ನಡೆಯೋ ಅಸೆಂಬ್ಲಿಗೆ ನನ್ನ ಮಕ್ಕಳು 3 ದಿನ ಹೋಗಿಲ್ವಲ್ಲ. ಅದ್ರಲ್ಲೂ ಕೆಲವು MLA-ಗಳಿಗೆ ಹೋಗ್ತಾರೆ ಗೊತ್ತಾ? ಎಲ್ಲಿಗೆ? ಅಸೆಂಬ್ಲಿಗೆ. ಇವಾಗ ನನ್ನ ಕ್ಷೇತ್ರ ಅಂತ ಮಡಿಕಳಿ, ನೀನೇ ನಾನು MLA ಗೆದ್ದು ಬಿಡ್ತೀನಿ. ಸರಿ, 6 ತಿಂಗಳು ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆ ಸತ್ತೋಗ್ಬಿಡ್ತೀನಿ. ಆಮೇಲೆ ಆ ಕ್ಷೇತ್ರದಲ್ಲಿ 4.25 ವರ್ಷ ಅವಧಿ ಉಳಿತೆ. 4.25 ವರ್ಷ ಅದಕ್ಕೆ ಮರು ಚುನಾವಣೆ ಮಾಡ್ತಾರೆ. ಏನಂಗಂದ್ರೆ ಇನ್ನೊಂದು ಚುನಾವಣೆ. ಅದಕ್ಕೆ ಇವ್ರ ಅಭ್ಯರ್ಥಿ ಆಯ್ಕೆ ಮಾಡೋದು ಹೇಗೆ ಗೊತ್ತಾ? ಹೆಂಗೆ? ನನ್ನ ಹೆಂಡತಿ ಹಾದಿ ಬೀದಿ ನೋಡಿರಲ್ಲ, ಎಡಗೆ ಬೆಟ್ಟಿನ ಗುರುತು ಆಯಮ್ಮ ಅಂತ ಆಯಮ್ಮನಿಗೆ ಏನ್ ಅರ್ಹತೆ? ಪಾಪ ಗಂಡ ಸತ್ತಿದ್ದಾನೆ, ಓಟ್ ಕೊಡ್ರಿ. ಗಂಡ ಸತ್ತಾರೆ ಓಟ್ ಕೊಡಿ ಅಂತ ಕೇಳ್ತಾರೆ. ಯಾಕೆ ಕೇಳಲ್ವಾ? ಏನು ಕೇಳ್ರಿ ನೀವು? ಕೇಳಲಿಲ್ವಾ? ಗಂಡ ಸತ್ತವ್ರೆ ಅಂತ. ಈ ಅಮ್ಮನಿಗೆ ಗಂಡ ಸತ್ತಿದ್ದಾನೆ ಓಟ್ ಕೊಡ್ರಿ, ಇವನಿಗೆ ಅಪ್ಪ ಸತ್ತಿದ್ದಾನೆ ಓಟ್ ಕೊಡ್ರಿ, ಇವನಿಗೆ ಅಮ್ಮ ಸತ್ತಿದ್ದಾನೆ ಓಟ್ ಕೊಡ್ರಿ. ಸತ್ತವರ ಹೆಸರ ಮೇಲೆ ಓಟು ಸೀಟು ಗಳಕ್ಕೆ ಅದನ್ನೇ ತಿಥಿ ಊಟ ಅನ್ಕೊಂಡ್ರ ಇವರು ಅಲ್ವಾ? ಅಯ್ಯ, ನಿಮಗ್ ಗೊತ್ತಿಲ್ಲ ಅದಡಿ. ವಿಧಾನಸೌಧ ಒಳಗಡೆ ಕಾರ್ಯಾಂಗ, ಶಾಸಕಾಂಗ ಹೆಂಗ್ ಕೆಲಸ ಮಾಡ್ತಾ ಇದೆ ಅಂತ ನಾವು ನೋಡ್ಬೇಕಾದ್ರೆ ವಿಧಾನಸೌಧ ಒಳಗೋಗಿ ನೋಡ್ಬೇಕಾಗೇ ಇಲ್ಲ. ಮತ್ತೆ ನೋಡ್ ಗೊತ್ತಾಗದ ಹೆಂಗೆ? ಹೊರಗಡೆ ನೋಡಿ, ನೋಡಿದ್ರೆ ಗೊತ್ತಾಗ. ಪೂರ್ವದ್ವಾರ, ವಿಧಾನಸೌಧ ಪೂರ್ವದ್ವಾರದಲ್ಲಿ ಒಂದು ಸುಂದರವಾದ ಕಲ್ಲಿನ ಪ್ರತಿಮೆ ಮಾಡಿ ನಿಲ್ಲಿಸಿದ್ದಾರೆ. ಅದನ್ನ ನೋಡಿ ಅದರ ಭಾವ ಬಗ್ಗೆ ಅರ್ಥ ಮಾಡ್ಕೊಂಡ್ಬಿಟ್ರೆ ಒಳಗಡೆ ಶಾಸಕಾಂಗ, ಕಾರ್ಯಾಂಗ ಹೆಂಗ್ ಕೆಲಸ ಮಾಡ್ತಾ ಇದೆ ಅಂತ ಗೊತ್ತಾಗುತ್ತೆ. ಯಾರ ಪ್ರತಿಮೆ ಮಡಗಿದ್ದಾರೆ? ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ ಅವರ ಪ್ರತಿಮೆ ನಿಲ್ಲಿಸಿದ್ದಾರೆ. ಅಂಬೇಡ್ಕರ್ ಯಾರವರು? ಮುಗಿಸೋಳೆ ಮಗ. ನಾ ಬೈಯಲ್ಲ, ಜನ ಹಂಗಂತಾರೆ. ಏನ್ರಿ ಹುಡುಗಾಟ ದಡಿ. ಭಾರತದಲ್ಲಿ ಪ್ರಜೆಯಾಗಿ ಹುಟ್ಟಿ ನಿಂತ್ಕೊಂಡು ಅಯ್ಯೋ ನಮ್ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಯಾರು ಅಂತ ಕೇಳ್ತೀರಲ್ರಿ? ಹಂಗಲ್ಲ, ನಾವು ನೋಡಿರಕ್ಕಿಲ್ವಲ್ಲ. ನಿಮ್ಮ ಅಜ್ಜಿ ನೋಡಿದ್ದೀರಾ? ನಿಮ್ ಮುತ್ತಜ್ಜಿ ನೋಡಿದ್ದೀರಾ? ಆದ್ರೆ ಅವರ ತಲೆಮಾರು ಬೇರೆ, ನಮ್ಮ ತಲೆಮಾರು ಬೇರೆ. ಆದ್ರೆ ಈ ಸ್ವತಂತ್ರ ಭಾರತದಲ್ಲಿ ನಾವು ಪ್ರಜೆಯಾಗಿ ಬದುಕಬೇಕಾದ್ರೆ ಅಂತ ನಾಯಕರ ಬಗ್ಗೆ, ಪುಣ್ಯಾತ್ಮರ ಬಗ್ಗೆ, ಮಹಾತ್ಮರ ಬಗ್ಗೆ ತಿಳ್ಕೊಳ್ಳದೆ ಹೋದ್ರೆ ನಮಗಿಲ್ಲಿ ಬದುಕೇನ್ರಿ ಅಧಿಕಾರ, ಹಕ್ಕು ಇದೆ? ತಿಳ್ಕೋಬೇಕು. ಡಾಕ್ಟರ್ ಅಂಬೇಡ್ಕರ್ ಅವರು ಯಾರು ಅನ್ಕೊಂಡ್ರಿ? ಯಾರು? ನಮ್ಮ ದೇಶಕ್ಕೆ ಸಂವಿಧಾನ ರೂಪಿಸಿಕೊಟ್ಟ ಶಿಲ್ಪಿಗಳ ಪೈಕಿ ಅವರು ಮಹಾನ್ ಮೇರು ಶಿಲ್ಪಿ. ಅವ್ರನ್ನ ಹೆಂಗ್ ನಿಲ್ಸವ್ರೆ ಗೊತ್ತಾ? ಈ ಕಡೆ ಪೂರ್ವಕ್ಕೆ ಮುಖ ಮಾಡಿ ಎಡಗೈ ಒಂದು ತಪ್ಪು ಪುಸ್ತಕ ಮಾಡಿದ್ದಾರೆ. ಆ ಪುಸ್ತಕ ಮೇಲೆ ಸಂವಿಧಾನ ಅಂತ ಬರೆದಿದ್ದಾರೆ. ಬಲಗೈದಾಗಿ ವಿಧಾನಸಭೆ ತೋರಿಸ್ತಾ ನಿಲ್ಲಿಸಿದ್ದಾರೆ.
ಅಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರ ಸಂದೇಶ ಏನು? ಏನು? ನಾವು ಭಾರತಕ್ಕೆ ರೂಪಿಸಿಕೊಟ್ಟಿರುವ ಪವಿತ್ರ ಸಂವಿಧಾನವನ್ನ ಹಾ. ಇಂಚಿಂಚಿಗೆ ಕೊಲ್ತಾ ಇರೋ ಕೂತಿರೋ ಜಾಗ ನೋಡ್ರಿ ಇದು. ನೋಡಿ ಕನ್ನಡಿಗರು ಯಾವ್ಯಾವ್ದಕ್ಕೋ ಹೊಡೆದಾಡ್ತಾ ಇದೀವಿ ನಾವು ಇವತ್ತು. ಏನ? ಹೌದ್ರಿ, ಕನ್ನಡ ಶಿಕ್ಷಣ ಭಾಷೆ ಆಗಬೇಕು, ಹೌದು. ಕನ್ನಡ ಶಾಸ್ತ್ರೀಯ ಭಾಷೆ ಆಗಬೇಕು. ಹಾ. ಕರ್ನಾಟಕದ ಗಡಿ ನೆಲ ಜಲ ಮಾತಾಡದ ಮನೆ ಇದ್ದೇ ಬಿಡ್ಕತ್ತಾರೆ. ಆದ್ರೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ಮಹಾನಗರದಲ್ಲಿ ಕನ್ನಡಕ್ಕಾಗಿರೋ ಅವಮಾನನ ಕೇಳರೇ ಗತಿ ಇಲ್ಲ. ನಮಗೇನು ಏನಾಗದಲ್ಲಿ ನೋಡ್ರಿ, ವಿಧಾನಸೌಧದ ಮುಂದೆ, ಹಾ. ರಾಜಧಾನಿ ಬೆಂಗಳೂರು ಮಹಾನಗರದಲ್ಲಿ ಹಾ. ವಿಧಾನಸೌಧದ ಮುಂದೆ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆ, ಪಂಡಿತ್ ನೆಹರು ಪ್ರತಿಮೆ, ಸುಭಾಷ್ ಚಂದ್ರ ಬೋಸ್ ಪ್ರತಿಮೆ ಅದೇ ಇವತ್ತು ವಿಧಾನಸೌಧ ಕಟ್ಟಿಸಿಕೊಟ್ಟು ಬೆಂಗಳೂರಿನ ತಮಿಳುನಾಡಿಗೆ ಹೋಗೋದನ್ನ ತಪ್ಪಿಸಿ ರಾಜಧಾನಿ ಮಾಡಿಕೊಟ್ಟು ಮಾಡಿ. ಕರ್ನಾಟಕದ ಕೀರ್ತಿನ ಉತ್ತುಂಗಕ್ಕೇರಿಸಿಕೊಟ್ಟಂತ ಅಚ್ಚ ಕನ್ನಡಿಗ, ಸ್ವಚ್ಛ ರಾಜಕಾರಣಿ ಯಾರು? ಕೆಂಗಲ್ ಹನುಮಂತವರ ಪ್ರತಿಮೆ ಎಲ್ಲಿ ಮಡಗವರೇ? ಎಲ್ಲಿ ಮಡಗಿದ್ದಾರೆ? ಬಡವರಿಗೆ ಜಮೀನು ಕೊಡಿಸಿದ ಪುಣ್ಯಾತ್ಮ, ಕರ್ನಾಟಕದ ಐಕಾಂಗಲ ಸುಟ್ಟು ಹಾಕಿದ ಪ್ರಭು ಯಾರು? ದೇವರಾಜ ಅರಸಬುದ್ಧಿಯವರು. ಅವರ ಪ್ರತಿಮೆ ಎಲ್ಲಿ ಮಡಗವರೇ? ಎಲ್ಲಿ ಮಡಗಿದ್ದಾರೆ? 5 ವರ್ಷ ಸೀಟ್ ಕೊಡ್ತೀವಿ ಸಾಕು ಮಂತ್ರಿ ಪದವಿ ಅಂದ್ರೆ ಏನೇನೋ ಬಿಡೋ ಈ ರಾಜಕೀಯ ಪ್ರಪಂಚದಲ್ಲಿ ರಾಷ್ಟ್ರಪತಿ ಪದವಿ ಕೊಡ್ತೀವಿ ಬನ್ನಿ ಅಂತ ನಮ್ಮ ಮಾತಾಜಿ ಇಂದಿರಾ ಗಾಂಧಿ ಅವರು ಬಂದು ಕರೆದಾಗ ನನಗದು ಬೇಡ ಅಂತ ಕಾಲಲ್ಲಿ ಒದ್ದಂತ ಪುಣ್ಯಾತ್ಮಾರಿ, ರಾಷ್ಟ್ರ ನಾಯಕ ಅಲ್ಲ ಲೋಕನಾಯಕ ಆಗ್ತಕ್ಕಂತ ಯೋಗ್ಯತೆ ಇರೋ ಪುಣ್ಯಾತ್ಮರು ಯಾರು? ಎಸ್ ನಿಜಲಿಂಗಪ್ಪನವರು. ಅವರ ಪ್ರತಿಮೆ ಎಲ್ಲಿ ಮಡಗವರೇ? ಎಲ್ಲಿ ಮಡಗಿದಾರ ಅವ್ರನ್ನ? ಇವರುಗಳೆಲ್ಲ ಕನ್ನಡಿಗರು ಅನ್ನೋದಕ್ಕೋಸ್ಕರವಾಗಿ ಈ ನನ್ನ ಮಕ್ಕಳು ತಗೊಂಡೋಗಿ ಅವ್ರ ಪ್ರತಿಮೆಗಳನ್ನ ವಿಧಾನಸೌಧದ ಇತ್ತು ಬಾಗಿಲನ್ನು ಮಡಗವರೇ. ಹಿತ್ತಲು ಬಾಗಿಲಿನಲ್ಲಿ ಯಾಕೆ ಇಟ್ರಿ ಅಂತ ಅವತ್ ಕೇಳಬೇಕಾಗಿತ್ತಲ್ಲಿ. ಕೇಳಿದ್ವಿ. ಏನಂದ್ರ? ಅದಕ್ಕೊಬ್ಬ ಮಾಜಿ ಮುಖ್ಯಮಂತ್ರಿಗಳು ಹೇಳಿದ್ರು. ಏನಂತ? ಹೌದ್ರಿ, ನಾವು ಹಿತ್ತಲ ಬಾಗಿಲಲ್ಲಿ ಮಡಿಕೊಂಡಿರೋದು. ಅದೇ ಯಾಕೆ? ನಾವು ಅಲ್ಲಿಂದೇ ಓಡಾಡೋದು, ಅದಕ್ಕೆ ಅಲ್ಲೇ ಮಡಿಕೊಂಡಿದೀವಿ. ಇವ್ರಿಗೆ ಸ್ವತಂತ್ರ ಬಂದ 58 ವರ್ಷ ಆದ್ರೂ ಬೀದಿ ಬಲ್ಲ ನೋಡೋದು ಎದಗಾರಿಕೆ ಎಲ್ಲ ಹಿತ್ತಲ ಬಾಗಿಲೇ. ದಣಿ ನಾನು ಲೆಕ್ಕ ಹಾಕಿದೆ, ಸ್ವತಂತ್ರ ಬಂದ 58 ವರ್ಷಕ್ಕೆ ನಮ್ಮ ರಾಷ್ಟ್ರ ಯಾಕೆ ಅತಂತ್ರವಾಯ್ತು ಅಂತ. ಹೆಂಗಾದ್ರು? ಅದಕ್ಕೆ ನಮ್ಮ ತಲೆಗೆ ಒಂದು ಯೋಚನೆ ಹೊಡಿತು. ಏನು? ಈ 58 ವರ್ಷ ನಮ್ಮನ್ನು ಆಳಿರುವ ನಾಯಕರು, ರಾಷ್ಟ್ರ ನಾಯಕರು, ಶಿಖಾಮಣಿಗಳು, ರಾಜಕೀಯ ಪ್ರಭೂತಿಗಳು ಈ 58 ವರ್ಷ ನಮ್ಮ ರಕ್ತಕ್ಕೆ ಪ್ರಜಾಪ್ರಭುತ್ವದ ಮೂಲಮಂತ್ರನೇ ತುಂಬಿಲ್ಲ. ಅದಿಲ್ಲ ಇಷ್ಟಾಮಂತ್ರಿ. ಯಾವ ಮಂತ್ರ ತುಂಬಿಲ್ಲ ಅಂತ? ಪ್ರಜಾಪ್ರಭುತ್ವದ ಮೂಲ ಮಂತ್ರ ಎಷ್ಟು ಶ್ರೇಷ್ಠವಾದ ಮಂತ್ರ ಗೊತ್ತಾ? ಏನ್ ಹೇಳುತ್ತೆ? ಅದೇನ್ ಹೇಳುತ್ತೆ? ಹೂ ಈಸ್ ಗ್ರೇಟ್ ಇನ್ ಡೆಮೋಕ್ರಸಿ ಅಂತ ಕೇಳಿದ್ರೆ, ಇನ್ ಡೆಮೋಕ್ರಸಿ ಪೀಪಲ್ ಆರ್ ಗ್ರೇಟ್ ಅಂಡ್ ಗ್ರೇಟರ್ ದಿ ಗವರ್ಮೆಂಟ್ ಆಫ್ಟರ್ ದಿ ಎಲೆಕ್ಷನ್. ಏನಂಗಂದ್ರೆ? ಪ್ರಜಾಪ್ರಭುತ್ವದಲ್ಲಿ ಯಾರಪ್ಪ ದೊಡ್ಡವರು ಅಂದ್ರೆ ನಾವು ನೀವು ಪ್ರಜೆಗಳೇ ದೊಡ್ಡವರು. ಯಾವಾಗ? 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 ಚುನಾವಣೆ ಟೈಮ್ನಲ್ಲಿ 5 ವರ್ಷಕ್ಕೆ 3 ದಿನ ದೊಡ್ಡವರು. ಈ ರಾಷ್ಟ್ರ ಈಗ ಹಿಂದೆ ಬೀಳೋದಕ್ಕೆ ಕಾರಣ ಸ್ವಲ್ಪ ಚರಿತ್ರೆ ಜ್ಞಾಪಿಸ್ಕೊಳ್ಳಿ. ಭಾರತಕ್ಕೆ ಬ್ರಿಟಿಷರು ಸ್ವತಂತ್ರ ಕೊಟ್ಟಿದ್ದು ಯಾವಾಗ? ಯಾವಾಗ? 1947ನೇ ಇಸ್ವಿ ಆಗಸ್ಟ್ 14ನೇ ತಾರೀಕು ರಾತ್ರಿ 12 ಗಂಟೆ 1 ನಿಮಿಷಕ್ಕೆ ನಮಗೆ ಸ್ವತಂತ್ರ ಕೊಟ್ಟಿದ್ದು. ರಾತ್ರಿ 12 ಗಂಟೆ 1 ನಿಮಿಷ. ಆಗ ನಾವೆಲ್ಲ ಮಲಗಿದ್ವಿ. ಯಾರೋ ಕೆಲವರು ಎದ್ದಿದ್ರು. ಅವ್ರು ಏನೋ ಕೊಟ್ರು, ಇವ್ರು ಏನೋ ಇಸ್ಕೊಂಡ್ರು. ಏನ್ ಕೊಟ್ರೋ ಏನ್ ಬಿಟ್ರೋ ಯಾರು ನೋಡ್ಕೊಂಡ್ರು. ಇಸ್ಕೊಂಡವ್ರು ಏನೋ ಮಾಡಿದ್ರು. ಇಷ್ಟೇ ಸಾಕು ಅಂತ ಮನಿಕೊಂಡ್ಬಿಟ್ರು. ನಾವು ನಿರಪರಾಧಿಗಳು ಬೆಳಗ್ಗೆ ಇದ್ವಿ. ಇವತ್ತು ನಾವ್ ಎದ್ದಿದೀವಿ, ನನ್ನ ಮಕ್ಕಳು ಮಲಗಿದ್ದಾರೆ. ನಮ್ಮಿಬ್ಬರು ಭೇಟಿನೇ. ಜೊತೆಗೆ ಇನ್ನೊಂದೇನು ಗೊತ್ತಾ? ಏನು? ಆ ಬ್ರಿಟಿಷ್ನವರು ಬಹಳ ಅಲ್ಕಾ ಬುಡ್ಡಿ ಮಕ್ಕಳು ಅವರು. ಯಾಕೆ? ಅವರು ಸ್ವತಂತ್ರ ಕೊಟ್ಟಿದ್ ರಾತ್ರಿ ಯಾರ ಕೈಗೆ? ನಮ್ಮವ್ರ ಕೈ. ರಾತ್ರಿ ಎದ್ದಿದ್ದವ್ರ ಕೈಗೆ. ಸಾಮಾನ್ಯವಾಗಿ ರಾತ್ರಿ ಯಾರು ಎದ್ದಿರ್ತಾರೆ, ಯಾರು ಮಲಗಿರ್ತಾರೆ? ಯಾರು ಮಲಿಕೊಂಡಿರ್ತಾರೆ? ಮರ್ಯಾದಸ್ಥರೆಲ್ಲ ಮಲಗಿರ್ತಾರೆ. ಯಾರು ಎದ್ದಿರ್ತಾರೆ? ಪಾರ್ಶ್ವಳೆ ಮಕ್ಕಳು ಎದ್ದಿರ್ತಾರೆ. ಅದಕ್ಕೆ ಇವತ್ತು ನಮ್ಮ ದೇಶದಲ್ಲಿ ಎಲ್ಲದಕ್ಕೂ ರಾಜಕೀಯ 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 ಎಲ್ಲದಕ್ಕೂ ರಾಜಕೀಯ. ಯಾರ್ದೋ ಚಳವಳಿ, ಯಾರ್ದೋ ಆಟ ರಕ್ಷಾ ಸುಡು, ಯಾರ್ದೋ ಚಳವಳಿ, ಯಾರ್ದೋ ಸ್ಕೂಟರ್ಗೆ ಬೆಂಕಿ ಹಚ್ಚು, ಯಾರ್ದೋ ಚಳವಳಿ, ಯಾರ್ದೋ ಅಂಗಡಿ ಲೂಟಿ ಮಾಡು. ಏನ್ರಿ ಇದು ಅರ್ಥ? ಮೊನ್ನೆ ಬೆಂಗಳೂರಲ್ಲಿ ಚಳವಳಿ, ಏನ್ ಜನ ಕಲ್ಲು ಹೊಡಿತಾವ್ರೆ. ನಾನು ಹೋಗೊಬ್ಬ ನಿಲ್ಲಿಸ್ದೆ. ಯಾಕ ಕಲ್ಲು ಹೊಡಿತೀಯ ಅಂದೆ. ಏನಂದ? ಯಾರಿಗ್ ಗೊತ್ತ್ರಿ? ಯಾರಿಗ್ ಗೊತ್ತ್ರಿ? ಕಲ್ಲು ಹೊಡಿತಾರೆ. ನಾನೇ ಮಾಡಿದೆ, ಅಯ್ಯೋ ಪುಣ್ಯ ಮಗನೇ ಗೊತ್ತಿಲ್ವಲ್ಲಪ್ಪ, ಕಲ್ಲು ಹೊಡಿಬೇಡ ನಿಲ್ಸಯ್ಯ ಅಂದ್ರೆ ನಿಲ್ಲಿಸ್ತ. 15 ರೂಪಾಯಿ ಕೊಡಿ ನಿಲ್ಲಿಸ್ತೀನಿ ಅಂತ. ಕಲ್ಲು ಹೊಡಿಯೋದ್ ನಿಲ್ಸಕ್ 15 ರೂಪಾಯಿ ಯಾಕಂತೆ? ಹೊಡಿಯೋದಕ್ಕೆ ನನ್ನ ಮಕ್ಕಳು 10 ರೂಪಾಯಿ ಕೊಟ್ಟವ್ರಂತಲ್ಲ.